हाय एल्लरिगू नमस्कार शेयर मार्केट इन कन्नड चैनल के निमगे स्वागत। शुक्रवार नमें निफ्टी मत सेन्सेक्स पॉजिटिव ओपनिंग नोड़े निफ्टी के 16,751 क्रूशियल रेजिस्टेंस लेवल आगे रेजिस्टेंस लेवल हर निफ्टी सस्टेन आगे अली नमें निफ्टियल सेल आफ नोड़े निफ्टी के 16,584 क्लोज आगे। सो मुंदिन वार निफ्टी के 16,750 मोदलने क्रूशियल रेजिस्टेंस लेवल आगे अदा मेले निफ्टी ऐनू 16,750 मेले क्लोजिंग को 16,951 क्रूशियल रेजिस्टेंस का। सो 17,000 मेले नमेंगे निफ्टी हादा सो वो पॉजिटिव ट्रेंड स्टार्ट आगुंत साध्यते इदे। सो मार्केट नल्ली नेक्स्ट वार नमेंगे तुम्हाने इवेंट गळु नडेयुत्ते आ इवेंट ना बेसिस मेले मार्केट ट्रेड आगुत्ते। सो मार्केट गे पॉजिटिव न्यूस गळु बंद्रे खंडितवागलू 17,000 लेवल हत्र निफ्टी होगुवंत साध्यतेगळु इदे। सो अल्ली एरडु रेजिस्टेंस लेवल्स काणिसुत्ते। सो आ रेजिस्टेंस अन्नु निफ्टी सक्सेसफुली ब्रेक माडिद्रे ओळ्ळे ओंदु पॉजिटिव ट्रेंड नमेंगे निफ्टियल्ली नोडोदक्के सिगबहुदु। अकस्मात मार्केट गे एनादरू नेगेटिव न्यूस गळु सिक्किद्रे 16,400 ओंदु क्रूशियल सपोर्ट आगते आवेल के हाद्रे नेक्स्ट सपोर्ट नमेंगे नोड़े निफ्टी 16,000 हत्र। सो आवेल कूड ब्रेक तुम्हें डौन सैड मत निफ्टी 50 नोड़े सिगबू। आगे शुक्रवार एस जी एक्स निफ्टी क्लोजिंग गमनस्ता 0.7% डौन सैडल एस जी एक्स निफ्टी क्लोज आगे 116 पॉइंट डौन सैड एस जी एक्स निफ्टियल शुक्रवार क्लोजिंग नोड़े सिगे। नैसडा कूड़ा अस्टे 2.5% करेक्ट आगे। सो वीकनेस नमेंगे ग्लोबल मार्केटसलू कोड़े। सो ना ऐशियन मार्केट्स यहाँ रीतल ओपन आगते एस जी एक्स निफ्टी यहाँ रीतल ओपन आगते सो एल कूड़ा गमनस्पेक्कागुत्ते। सो इल्ली स्टॉक स्पेसिफिक एक्शन्स तगोबेकागुत्ते। मार्केट नल्ली वीकनेस कंटिन्यू आगबहुदु केलोंदिष्टु बैड न्यूस बंद्रे मार्केट नल्ली डौन साइड कूड इरबहुदु बट केलोंदिष्टु स्टॉक चेन्नागी पर्फॉर्म माडुवंत साध्यतेगळु कूड इरुत्ते। सो इल्ली स्टॉक स्पेसिफिक अप्रोच अन्नु फॉलो माडबेकागुत्ते। सो मुंदिन वार नमगे मेजर आगि नोडोदक्के सिगुवंत इवेंट आर बी ई न मॉनेटरी पॉलिसी मीटिंग। सो 6ने तारीख जून सोमवार ई मीटिंग स्टार्ट आगुत्ते। जून 8ಕ್ಕೆ मीटिंग मुगियुत्ते। जून 8ಕ್ಕೆ नमगे ओंदु औट्पुट न एक्सपेक्टेशन इरुत्ते। सो आर बी ई न कडेयिंद इंटरेस्ट रेट एनादरू जास्ति आगुत्ता अंत एकनॉमिस्ट गळु इल्ली बेरे बेरे पॉइंट अन्नु होंदिद्दारे। 25 ರಿಂದ 75 पॉइंट गळष्टु इंटरेस्ट रेट जास्ति आगबहुदु अन्नुवंत व्यूस इदे बट मेन अल्लि ऑलरेडी आर बी ई इंटरेस्ट रेट अन्नु जास्ति माडिद्दारे। सो नोडबेकागुत्ते ई ओंदु सेशन नल्लि अवरु इंटरेस्ट रेट अन्नु जास्ति माड्तारा इल्वा अंत। अकस्मात आरबीआई ना कड़ेयिंदा यावदे रीतिया इंटरेस्ट रेट हाइक आगलिल्ल अंद्रे अदु मार्केट गे पॉजिटिव आगिरुत्ते। सो निफ्टी मत्ते सेन्सेक्स अल्ली ओळ्ळे ओंदु मोमेंटम अन्नु नावु एक्स्पेक्ट माडबहुदागुत्ते। सो बुधवार नमगे गोत्तागुत्ते आरबीआई इंटरेस्ट रेट अन्नु जास्ति माड्तारा इल्वा अंत। आगे केवल आर बी ई वे अल यूरोपियन सेंट्रल बैंक कड़ी कूड़ा मीटिंग नड़ीये। सो और मीटिंग कूड़ा जून 9ಕ್ಕೆ नड़ीये। सो और कूड़ा इंटरेस्ट रेट जास्ती माड़ साध्यते हैं ऐसे यूरोपली नमेंगे आल टाइम हई इनफ्लेशन नोड़े सकते। यूरोपियन बैंक कूड़ा यूरोपन इंटरेस्ट रेट जास्ती माड़ साध्यते। सो इले ग्लोबल मार्केट कूड़ा इंपॉर्टेंट आगते। सो यो मार्केट रीतिया नेगेटिव न्यूस बंदा सो ओवरऑल ग्लोबल मार्केट्स अदर इंपैक्ट का। आगे यूरोप ना फर्स्ट क्वार्टर जीडीपी डेटा कूड़ा बरोदिदे ई वारदल्लि। सो अदु कूड़ा तुम्बा इंपॉर्टेंट आगुत्ते। इल्लेनादरू वीक डेटा बंद्रे सो अदु कूड़ा मार्केट नल्लि ओंदु सेल आफ् रीजन आगुत्ते। आगे इदे वारदल्लि नमगे यूएस ना इन्फ्लेशन डेटा कूड़ा बरुत्ते। यूएस नल्लि इन्फ्लेशन ईग इद्दिद्दक्किंत जास्ति आद्रे सो अदु कूड़ा मार्केट गे नेगेटिव आगुत्ते। ओळ्ळे ओंदु इन्फ्लेशन डेटा यूएस ना कडेयिंद बंदाग सो अदु मार्केट नल्लि ओंदु पॉजिटिव सेंटिमेंट अन्नु तरुवंत साध्यते इरुत्ते। सो यूएस ना मार्केट याव रीतियल्लि ट्रेड आगुत्ते सो मेजारिटी आफ् द मार्केट्स यूएस अन्नु फॉलो माडुत्ते। सो यूएस मार्केट नल्लि ओळ्ळे ओंदु पॉजिटिव सेंटिमेंट इद्दाग ग्लोबली एल्ला मार्केट्स गळु चेन्नागि पर्फॉर्म माडुत्ते। आगे चाइना ट्रेड डेटा कूड़ा नमेंगे नोड़े सिगते वारदली अदू कूड़ा तुम्हें वो इंपॉर्टेंट डेटा फैक्टर आगते। आगे चाइना शांघाई लॉकडाउन लॉकडाउन ओपन आगे एकनॉमिक एक्टिविटीज मुंचे यहाँ रीतल नड़ीत अदे रीतल नड़ीत है बट इत कल ट्रेड डेटा आगिरोद्रिंद अब्सर्व मे यी चाइना ट्रेड डेटा बरते अदर बेसिस मेले कूड़ा मार्केट रियाक्ट आगुंत साध्यते। सो चाइनादल्ली कोविड संख्य कमी आगता है बट महाराष्ट्र में नमें कोविड संख्य जास्ती आगती कहते गवर्नमेंट मत मैंडेटरी मास्क रूल तरतारे। सो इत स्वल्प कन्सर्निंग विषय आगे मोदलने नमें कोविड सेकेंड वेव आगे थर्ड वेव आगे महाराष्ट्र में मोदलने अदादले बेरे स्टेट निधान हरता हूँ। सो ही कूड़ा अदे रीतिया चांसस् गवर्मेंटली प्रिकॉशनरी मेजर्स तकोतर वो दिन के सामिकू हेच्ची केस नोड़े सकते। सो नमें सेकेंड वेव थर्ड वेवलू कूड़ा इदे रीति आगे सो निधान केस जास्ती आगती। सो नोड़े इंपैक्ट यहाँ रीति अंत। सो मुन वारमें गए महाराष्ट्र केसस् ऐनू डौन आगदिया सो इला केसस इनक्रीज कानस्तिदे अंत। सो इदे रीतियल्ली केसस् इनक्रीज आगता होदागा सो सडन आगि बेरे स्टेट गळल्लू कूड केसस् जास्ति आगुवंत साध्यते इरुत्ते। सो नमगे कोविड ना इंपैक्ट कानस्तग मेजर आगि नमगे पीवीआर मत्ते आयोनॉक्स स्टॉक गळल्ली तुंबाने ओंदु पैनिक कानिसुत्ते। हागे ट्रावेल रिलेटेड कंपनी गळल्लू कूड स्वल्प पैनिक नोडोदक्के सिगुत्ते।
ಸೊ ಓವರ್ಆಲ್ ಗೌರ್ಮೆಂಟ್ನ ಕಡೆಯಿಂದ ಲಾಕ್ಡೌನ್ನ ಸಿಚುವೇಷನ್ಸ್ ಕಮ್ಮಿ ಇದ್ದರೂ ಕೂಡ ಎಕನಾಮಿಕ್ ಆ್ಯಕ್ಟಿವಿಟೀಸ್ಗಳ ಮೇಲೆ ಇಂಪ್ಯಾಕ್ಟ್ ಬೀಳುತ್ತೆ. ಸೊ ಅದನ್ನು ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಹಾಗೆ ಇನ್ನೊಂದು ಮೇಜರ್ ಕನ್ಸರ್ನ್ ಮಾರ್ಕೆಟ್ನಲ್ಲಿ ನೋಡೋದಕ್ಕೆ ಸಿಗ್ತಿರೋದು ಕ್ರೂಡ್ ಆಯಿಲ್ನ ಪ್ರೈಸಸ್ ಕಂಟಿನ್ಯೂ ಆಗಿ ಜಾಸ್ತಿ ಆಗ್ತಿದೆ. ಈಗ ಒಂದು ಬ್ಯಾರೆಲ್ ಕ್ರೂಡ್ ಆಯಿಲ್ಗೆ $123 ಪ್ರೈಸ್ ಕಾಣಿಸ್ತಿದೆ. ಸೊ ಕ್ರೂಡ್ ಆಯಿಲ್ ಪ್ರೈಸಸ್ ಸ್ವಲ್ಪ ಕಮ್ಮಿ ಆಗಿತ್ತು, $103-$104 ಆಗಿತ್ತು. ಬಟ್ ಮತ್ತೆ ಯುರೋಪಿಯನ್ ಯೂನಿಯನ್ ರಷ್ಯಾದ ಕ್ರೂಡ್ ಆಯಿಲ್ಸ್ ಮೇಲೆ ಒಂದು ಸ್ಯಾಂಕ್ಷನ್ಸ್ ಅನ್ನು ತಂದಿರೋದ್ರಿಂದ ಸೊ ಕ್ರೂಡ್ ಆಯಿಲ್ನ ಪ್ರೈಸಸ್ ಮತ್ತೆ ಜಾಸ್ತಿ ಆಗ್ತಿದೆ. ಸೊ ಈ ರೀತಿಯಲ್ಲಿ ಸ್ಯಾಂಕ್ಷನ್ಸ್ಗಳು ಬಂದಾಗ ಕ್ರೂಡ್ ಆಯಿಲ್ನಲ್ಲಿ ನಮಗೆ ತುಂಬಾ ಜಂಪ್ ಕಾಣಿಸುತ್ತೆ. ಸೊ ಕ್ರೂಡ್ ಆಯಿಲ್ ಪ್ರೈಸಸ್ ಜಾಸ್ತಿ ಆಗ್ತಾ ಹೋದಾಗ ಅದರ ಒಂದು ಇಂಪ್ಯಾಕ್ಟ್ ಏನಿದೆ ಮಾರ್ಕೆಟ್ ಮೇಲೆ ನೆಗೆಟಿವ್ ಆಗಿ ಇರುತ್ತೆ. ಸೊ ನೆಗೆಟಿವ್ ಇಂಪ್ಯಾಕ್ಟ್ ಬರೋದ್ರಿಂದ ಮಾರ್ಕೆಟ್ನಲ್ಲಿ ಸೆಲ್ ಆಫ್ನ ಚಾನ್ಸಸ್ ಕೂಡ ಇರುತ್ತೆ. ಸೊ ರೀಸನ್ ಸಿಂಪಲ್ ಆಗಿರುತ್ತೆ. ಸೊ ಈಕ್ವಿಟಿಯಲ್ಲಿ ಯಾರ್ಯಾರು ಇನ್ವೆಸ್ಟ್ ಮಾಡ್ತಿರ್ತಾರೆ ಅವರೆಲ್ಲ ಕ್ರೂಡ್ ಆಯಿಲ್ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡ್ತಾರೆ. ಅಲ್ಲಿ ಒಂದು ಒಳ್ಳೆ ಮೊಮೆಂಟಮ್ ಇದ್ದಾಗ ಸೊ ಈಕ್ವಿಟಿಯಲ್ಲಿ ಇನ್ವೆಸ್ಟ್ ಆಗುವಂಥ ದುಡ್ಡು ಕ್ರೂಡ್ ಆಯಿಲ್ನಲ್ಲಿ ಇನ್ವೆಸ್ಟ್ ಆಗ್ತಾ ಹೋಗುತ್ತೆ. ಸೊ ಡೈಲಿ ಬೇಸಿಸ್ ಕೂಡ ಆಗಿರ್ಬೋದು, ಇಂಟ್ರಾಡೇ ಕೂಡ ಮಾಡ್ತಿರ್ತಾರೆ. ಸೊ ಒಂದು ಕಾರಣದಿಂದ ದುಡ್ಡು ಎಲ್ಲಿ ಜಾಸ್ತಿ ಇನ್ವೆಸ್ಟ್ ಆಗುತ್ತೆ ಅಲ್ಲಿ ಪ್ರೈಸಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಎಲ್ಲಿಂದ ದುಡ್ಡು ಆಚೆ ಹೋಗ್ತಾ ಇರುತ್ತೆ ಸೊ ಅಲ್ಲಿ ನಮಗೆ ಸೆಲ್ ಆಫ್ ಕಾಣಿಸುತ್ತೆ, ಪ್ಯಾನಿಕ್ ಕೂಡ ಬರುತ್ತೆ. ಹಾಗೆ ಇನ್ನೊಂದು ಮೇಜರ್ ಫ್ಯಾಕ್ಟರ್ FII ಸೆಲ್ಲಿಂಗ್. ಸೊ ಜೂನ್ನ ಮೊದಲನೇ ವಾರದಲ್ಲೂ ಕೂಡ ಆಲ್ರೆಡಿ 3,417 crore ಅಮೌಂಟ್ನಷ್ಟು ಶೇರ್ಗಳನ್ನು FII ಸೆಲ್ ಮಾಡಿದ್ದಾರೆ. ಓವರ್ಆಲ್ 1.8 lakh crore ಸೆಲ್ಲಿಂಗ್ FII ಕಡೆಯಿಂದ ಕಾಣಿಸ್ತಿದೆ. ಸೊ FIIs ಎಲ್ಲಿವರೆಗೂ ಮಾರ್ಕೆಟ್ನಲ್ಲಿ ಸೆಲ್ಲಿಂಗನ್ನು ಮಾಡ್ತಿರ್ತಾರೋ ಅಲ್ಲಿವರೆಗೂ ನಮಗೆ ಒಳ್ಳೆ ಒಂದು ಮೊಮೆಂಟಮ್ ನೋಡೋದಕ್ಕೆ ಸಿಗೋದಿಲ್ಲ. FIIs ನೆಟ್ ಬಯರ್ಸ್ ಆಗಬೇಕಾಗುತ್ತೆ. FIIs ನೆಟ್ ಬಯರ್ಸ್ ಆದಾಗ ಮಾರ್ಕೆಟ್ನಲ್ಲಿ ಈ ಮುಂಚೆ ಯಾವ ರೀತಿಯ ಒಂದು ಮೊಮೆಂಟಮ್ ಇತ್ತು ಅದೇ ರೀತಿಯ ಮೊಮೆಂಟಮ್ ಬರುವಂಥ ಸಾಧ್ಯತೆ ಇರುತ್ತೆ. ಬಟ್ ರೀಟೇಲ್ ಇನ್ವೆಸ್ಟರ್ಸ್ಗಳು ಅವರ ಕೈಯಲ್ಲಿ ಎಷ್ಟು ಫೈಟ್ ಆಗುತ್ತೆ ಅಷ್ಟು ಫೈಟನ್ನು ಮಾಡ್ತಿದ್ದಾರೆ. ಸೊ ರೀಟೇಲ್ ಇನ್ವೆಸ್ಟ್ಮೆಂಟ್ ನಮಗೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ತುಂಬಾ ಇನ್ಕ್ರೀಸ್ ಆಗ್ತಾ ಇದೆ. ಸೊ DIIs ಕೂಡ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟನ್ನು ಕಂಟಿನ್ಯೂ ಮಾಡ್ತಿದ್ದಾರೆ. DIIs ಇನ್ವೆಸ್ಟ್ಮೆಂಟ್ಗೂ ಕೂಡ ಇಂಡೈರೆಕ್ಟ್ ಆಗಿ ರೀಟೇಲ್ ಇನ್ವೆಸ್ಟರ್ಸ್ ಕಾರಣ ಆಗಿರ್ತಾರೆ. ಮೆಜಾರಿಟಿ ಮ್ಯೂಚುವಲ್ ಫಂಡ್ಗಳ ಬಗ್ಗೆ ಮಾತಾಡೋದಾದರೆ ಸೊ ಯಾರ್ಯಾರು SIPಯನ್ನು ಮಾಡ್ತಿರ್ತಾರೆ ಅವರು ಇಂಡೈರೆಕ್ಟ್ ಆಗಿ DIIs ಮೂಲಕ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡ್ತಿರ್ತಾರೆ. ಸೊ ಈ ರೀತಿ ಸ್ಟಾಕ್ಗಳಲ್ಲಿ ಹಾಗೆ ಮ್ಯೂಚುವಲ್ ಫಂಡ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಲ್ಲದೆ PFಗಳಲ್ಲಿ ಇನ್ವೆಸ್ಟ್ ಮಾಡ್ತಿರೋರು ಅಥವಾ PPFಅಲ್ಲಿ NPSಅಲ್ಲಿ ಸೊ ಈ ಎಲ್ಲ ಇನ್ಸ್ಟ್ರೂಮೆಂಟ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಿರೋರು ಕೂಡ ಅಷ್ಟೇ ಇಂಡೈರೆಕ್ಟ್ ಆಗಿ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತಾ ಹೋಗ್ತಾರೆ. ಬಟ್ ಮಾರ್ಕೆಟಲ್ಲಿ ಎಷ್ಟು ರಿಟರ್ನ್ಸ್ ಬರುತ್ತೆ ಆ ರಿಟರ್ನ್ಸ್ ಇವರಿಗೆ ಸಿಗೋದಿಲ್ಲ, ಇವರಿಗೆ ಜಸ್ಟ್ ಇಂಟ್ರೆಸ್ಟ್ ರೇಟ್ಗಳು ಫಿಕ್ಸ್ ಆಗುತ್ತೆ. ಸೊ ಇಂಟ್ರೆಸ್ಟ್ ರೇಟ್ನ ಬೇಸಿಸ್ ಮೇಲೆ ಇವರು ಕೂಡ ರಿಟರ್ನ್ಸನ್ನು ಮಾಡ್ತಾರೆ. ಬಟ್ ಎಲ್ಲರೂ ಕೂಡ ಇಂಡೈರೆಕ್ಟ್ ಆಗಿ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತಾ ಹೋಗ್ತಿರ್ತಾರೆ. ಸೊ ನಿಮ್ಮ ಸ್ಯಾಲ್ರಿಯಲ್ಲಿ ಏನು PF ಕಟ್ ಆಗ್ತಿರುತ್ತೆ ಅದರಲ್ಲಿ 85%ನಷ್ಟು ಡೆಪ್ಟ್ ಇನ್ಸ್ಟ್ರೂಮೆಂಟ್ಗಳಲ್ಲಿ ಇನ್ವೆಸ್ಟ್ ಆಗ್ತಿರುತ್ತೆ, ಮಿಕ್ಕ 15% ಏನಿದೆ ಈಕ್ವಿಟಿ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಆಗುತ್ತೆ. ಸೊ ಈ ರೀತಿಯಲ್ಲಿ ಎಲ್ಲರೂ ಕೂಡ ಇಂಡೈರೆಕ್ಟ್ ಆಗಿ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತಿರ್ತಾರೆ. ಬಟ್ ಯಾರು ಮ್ಯೂಚುವಲ್ ಫಂಡ್ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಅವರಿಗೆ ಮಾರ್ಕೆಟ್ನಿಂದ ಏನು ರಿಟರ್ನ್ ಬರುತ್ತೆ ಅಷ್ಟು ರಿಟರ್ನ್ ಸಿಗ್ತಾ ಹೋಗುತ್ತೆ. ಬಟ್ ಈ ರೀತಿಯಲ್ಲಿ PPF PF ಹಾಗೆ NPSಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಡೈರೆಕ್ಟ್ ರಿಟರ್ನ್ ಸಿಗೋದಿಲ್ಲ, ಇಂಟ್ರೆಸ್ಟ್ ರೇಟ್ನ ಬೇಸಿಸ್ ಮೇಲೆ ನಮಗೆ ರಿಟರ್ನ್ ಸಿಗುತ್ತೆ. ಹಾಗೆ ಗೌರ್ಮೆಂಟ್ PFನಲ್ಲಿ ಈ ಮುಂಚೆ 8.5%ನಷ್ಟು ಇದ್ದಂತಹ ಇಂಟ್ರೆಸ್ಟ್ ರೇಟನ್ನು ಈಗ ಕಮ್ಮಿ ಮಾಡಿದ್ದಾರೆ. ಸೊ ಈ ಒಂದು ಫೈನಾನ್ಷಿಯಲ್ ಇಯರ್ಗೆ ನಮಗೆ 8.1%ನ ಇಂಟ್ರೆಸ್ಟ್ ರೇಟ್ ನೋಡೋದಕ್ಕೆ ಸಿಗುತ್ತೆ. ಸೊ EPFನ ಈ ಒಂದು ಇಂಟ್ರೆಸ್ಟ್ ರೇಟ್ ಏನಿದೆ ಮಾರ್ಕೆಟ್ನಿಂದ ಯಾವ ರೀತಿಯ ರಿಟರ್ನ್ ಬರುತ್ತೆ ಅದರ ಬೇಸಿಸ್ ಮೇಲೆ ಇವರು ಇಂಟ್ರೆಸ್ಟ್ ರೇಟನ್ನು ಕ್ಯಾಲ್ಕುಲೇಟ್ ಮಾಡ್ತಾರೆ. 2020-21 ನಮಗೆ ಕೋವಿಡ್ನ ಎಫೆಕ್ಟ್ಸ್ ಇದ್ದರೂ ಕೂಡ EPFO ತಮ್ಮ ಇಂಟ್ರೆಸ್ಟ್ ರೇಟನ್ನು ಕಮ್ಮಿ ಮಾಡಿರಲಿಲ್ಲ. ಬಟ್ ಈಗ ಮಾರ್ಕೆಟ್ನಲ್ಲಿ ಸ್ವಲ್ಪ ಪ್ಯಾನಿಕ್ ಇರೋದ್ರಿಂದ ಹಾಗೆ ಡೆಪ್ಟ್ ಮಾರ್ಕೆಟ್ನಿಂದ ಕೂಡ ಅಷ್ಟೊಂದು ರಿಟರ್ನ್ ಸಿಗ್ತಿಲ್ಲ. ಸೊ ಒಂದು ಕಾರಣದಿಂದ ಇಂಟ್ರೆಸ್ಟ್ ರೇಟ್ಸ್ ನಮಗೆ ಕಮ್ಮಿ ಆಗ್ತಿರೋದು ಕಾಣಿಸ್ತಿದೆ. ಹಾಗೆ June 6 ಅನಲಿಸ್ಟ್ಗಳು ಕೆಲವೊಂದಿಷ್ಟು ಇಂಟ್ರಾಡೇ ಸ್ಟಾಕ್ಗಳನ್ನು ರೆಕಮೆಂಡ್ ಮಾಡ್ತಿದ್ದಾರೆ. ಮೊದಲನೇದಾಗಿ LNT, ಸೊ ಲಾರ್ಸನ್ ಆ್ಯಂಡ್ ಟುಬ್ರೋ. ಸೊ ಇಲ್ಲಿ ನಮಗೆ ಡೈಲಿ ಚಾರ್ಟ್ನಲ್ಲಿ ಹೈಯರ್ ಹೈ ಲೋರ್ ಲೋ ಫಾರ್ಮೇಷನ್ ಕಾಣಿಸ್ತಿದೆ, ಟೆಕ್ನಿಕಲಿ ಒಂದು ಬೌನ್ಸ್ ಬ್ಯಾಕ್ ಕೂಡ LNTಯಲ್ಲಿ ನೋಡೋದಕ್ಕೆ ಸಿಗ್ತದೆ. LNT ನಿಮಗೆ 1650 ಪ್ರೈಸಲ್ಲಿ ಅವೈಲೇಬಲ್ ಇದ್ದರೆ, ಸೊ ಆ ಪ್ರೈಸ್ನ ಅರೌಂಡಲ್ಲಿ ಅವೈಲೇಬಲ್ ಇದ್ದರೆ ಖಂಡಿತವಾಗ್ಲೂ ಸೋಮವಾರ ಒಂದು ಬೈಯಿಂಗನ್ನು ಮಾಡ್ಬೋದು ಇಂಟ್ರಾಡೇ ಟ್ರೇಡಿಂಗ್ಗೋಸ್ಕರ. ಹಾಗೆ ಇಲ್ಲಿ ಸ್ಟ್ರಿಕ್ಟಾಗಿ 1600 ಒಂದು ಸ್ಟಾಪ್ಲೆಸ್ಸನ್ನು ಮೇಂಟೈನ್ ಮಾಡಬೇಕಾಗುತ್ತೆ, 1700 ಟಾರ್ಗೆಟ್ ಪ್ರೈಸ್ ಆಗಿರುತ್ತೆ. ಸೊ ಈ ಒಂದು ಟಾರ್ಗೆಟ್ ನಿಮಗೆ ಅಚೀವ್ ಆದಾಗ ನೀವು ಪ್ರಾಫಿಟನ್ನು ಬುಕ್ ಮಾಡ್ಕೋಬೋದಾಗುತ್ತೆ. ಎರಡನೇ ಸ್ಟಾಕ್ ಹಿಂದೂಸ್ತಾನ್ ಪೆಟ್ರೋಲಿಯಂ ಕೂಡ 220 ಒಂದು ಸಪೋರ್ಟ್ ಝೋನ್ ಹತ್ರ ಸಪೋರ್ಟನ್ನು ತೊಗೊಂಡು ಬೌನ್ಸ್ ಬ್ಯಾಕ್ ಆಗ್ತಿದೆ. ಸೊ ಇಲ್ಲೂ ಕೂಡ 230-235 ಲೆವೆಲ್ ಹತ್ರ ಒಂದು ಎಂಟ್ರಿಯನ್ನು ತೊಗೋಬೋದಾಗುತ್ತೆ. 246 ಟಾರ್ಗೆಟ್ ಪ್ರೈಸ್ ಆಗಿರುತ್ತೆ. ಸೊ 220 ಲೆವೆಲ್ ಹತ್ರ ಸ್ಟಾಪ್ಲಾಸನ್ನು ಮೇಂಟೈನ್ ಮಾಡ್ಕೋಬೇಕಾಗುತ್ತೆ, ಅದು ಸಪೋರ್ಟ್ ಝೋನ್ ಆಗಿರುತ್ತೆ. ಸೊ 220 ಅಥವಾ 218 ಹತ್ರ ಕೂಡ ನೀವು ಸ್ಟಾಪ್ಲಾಸನ್ನು ಮೇಂಟೈನ್ ಮಾಡ್ಕೋಬೋದು. ಹಾಗೆ ಇನ್ನೊಂದು ಸ್ಟಾಕ್ ಎಲೆಕಾನ್ ಇಂಜಿನಿಯರಿಂಗ್. ಸೊ ಇಲ್ಲೂ ಕೂಡ ಅಷ್ಟೇ 52-week high ನಮಗೆ ನೋಡೋದಕ್ಕೆ ಸಿಗ್ತದೆ. ಸೊ 225 ಹತ್ರ ಎಲೆಕಾನ್ ಇಂಜಿನಿಯರಿಂಗಲ್ಲಿ ಬೈಯಿಂಗನ್ನು ಮಾಡ್ಬೋದಾಗುತ್ತೆ, 255 ಟಾರ್ಗೆಟ್ ಪ್ರೈಸ್ಗೋಸ್ಕರ. ಹಾಗೆ 210 ಸ್ಟಾಪ್ಲಾಸನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಕ್ವಾಂಟಿಟಿಯನ್ನು ನಿಮ್ಮ ಒಂದು ಇನ್ವೆಸ್ಟ್ಮೆಂಟ್ನ ಬೇಸಿಸ್ ಮೇಲೆ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇಂಟ್ರಾಡೇ ಟ್ರೇಡಿಂಗ್ ಅಂದಾಗ ಕ್ವಾಂಟಿಟಿ ಜಾಸ್ತಿ ತೊಗೋಬೇಕಾಗುತ್ತೆ, ಹಾಗೆ ಸ್ಟ್ರಿಕ್ಟಾಗಿ ಸ್ಟಾಪ್ಲಾಸನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ಹಾಗೆ ಇನ್ನೊಂದು ಸ್ಟಾಕ್ ರಿಲಯನ್ಸ್. ಸೊ ರಿಲಯನ್ಸಲ್ಲೂ ಕೂಡ ನಮಗೆ ಬ್ರೇಕ್ಔಟ್ ನೋಡೋದಕ್ಕೆ ಸಿಗ್ತದೆ, ಇಲ್ಲೂ ಕೂಡ ಅಷ್ಟೇ ಲೋವರ್ ಲೋಸ್ ಹೈಯರ್ ಹೈಸ್ ನೋಡೋದಕ್ಕೆ ಸಿಗ್ತದೆ. ಸೊ ಒಳ್ಳೆ ಒಂದು ಚಾರ್ಟ್ ಫಾರ್ಮೇಷನ್ ಕೂಡ ಕಾಣಿಸ್ತಿರೋದ್ರಿಂದ ರಿಲಯನ್ಸಲ್ಲೂ ಕೂಡ ಇಂಟ್ರಾಡೇ ಟ್ರೇಡಿಂಗ್ಗೆ ಒಳ್ಳೆ ಒಂದು ಅವಕಾಶ ಇರುತ್ತೆ. ಸೊ ಇವತ್ತು ನಾನು ನಿಮಗೆ ಸ್ಟಾಕ್ ಮಾರ್ಕೆಟ್ನ ಬಗ್ಗೆ ಕೊಟ್ಟಂಥ ಇನ್ಫಾರ್ಮೇಷನ್ ಇಷ್ಟ ಆದರೆ ವೀಡಿಯೋನ ಲೈಕ್ ಮಾಡಿ, ಹಾಗೆ ಇದೇ ರೀತಿಯ ಮಾರ್ಕೆಟ್ ಅಪ್ಡೇಟ್ಸ್ಗಳಿಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಥ್ಯಾಂಕ್ ಯು ಫ್ರೆಂಡ್ಸ್.